ತಿಪಟೂರಿನ ಸರ್ಕಾರಿ ಹಾಸ್ಟೆಲ್ನ ಅಧ್ವಾನ ಯಾರ ಕಣ್ಣಿಗೂ ಕಾಣುತ್ತಿಲ್ಲ. ಹುಳ ಬಿದ್ದ ಅಕ್ಕಿ, ಮುಗಿದ ಗೋಧಿಯಲ್ಲಿ ತಯಾರಾದ ಊಟವನ್ನೇ ಮಕ್ಕಳಿಗೆ ಬಡಿಸಲಾಗುತ್ತಿದೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ರೀತಿ ತೊಡಕಾಗಬಾರದೆಂಬ ಉದ್ದೇಶದಿಂದ ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿದ್ಯಾರ್ಥಿ ನಿಲಯಗಳನ್ನು ನಡೆಸುತ್ತಿದ್ದು ಅಲ್ಲಿನ ಸ್ಥಿತಿಗತಿ ನೋಡಿದರೆ ಎಂತಹವರಿಗೂ ಕರುಣುಗಿದ್ದೇ ಬರುತ್ತದೆ. ಇದು ತಿಪಟೂರು ವಿದ್ಯಾರ್ಥಿ ನಿಲಯದ ಸ್ಥಿತಿ. ಹುಳ ಬಿದ್ದ ಅಕ್ಕಿ, ದುರ್ವಾಸನೆ ಬೀರುತ್ತಿರುವ ಗೋಧಿ, ಇದನ್ನೇ ಬಳಸಿ ಮಕ್ಕಳಿಗೆ ಪ್ರತಿನಿತ್ಯ ಅನ್ನ ಚಪಾತಿ ನೀಡಲಾಗುತ್ತಿದೆ. ವಾರದ ಪ್ರತಿದಿನವೂ ಒಂದೊಂದು ತಿಂಡಿಯನ್ನ ಬೆಳಗ್ಗೆ ನೀಡಬೇಕೆಂಬ ನಿಯಮವಿದೆ, ಆದರೆ ಅದು ಅನುಷ್ಠಾನವಾಗಿಲ್ಲ. ಚಿತ್ರಾನ್ನ, ಉಪ್ಪಿಟ್ಟು ಬಿಟ್ಟರೆ ಯಾವುದೇ ತಿಂಡಿ ಮುಖ ನೋಡಿಲ್ಲ ಎನ್ನುತ್ತಾರೆ ಇಲ್ಲಿನ ವಿದ್ಯಾರ್ಥಿಗಳು. ಏನೇನು ಕೊಡ್ತಾರೆ? ಒಂದೊಂದು ಕೊಡೋ ಟೈಮಿಗೆ ಕೊಡಲ್ಲ ಸರ್, ಯಾವಾಗ ಒಂದ್ಸರ್ತಿ ಕೊಡ್ತಾರೆ. ಮತ್ತೆ ಡೈಲಿ ಸಂಡೇ ಸಂಡೇ ಇದು ಇರುತ್ತೆ, ಇದು ದೋಸೆ ಅಂತ ಇರುತ್ತೆ, ದೋಸೆ ಕೊಡಲ್ಲ. ಮತ್ತೆ ಇದುವರೆಗೂ ಕೊಟ್ಟಿಲ್ಲ, ಹಾಸ್ಟೆಲ್ ಸ್ಟಾರ್ಟ್ ಆಗಿದ್ಲು ಅಂತ ಕೊಟ್ಟಿಲ್ಲ. ಮತ್ತೆ ತೊಟ್ಟಿ ಕ್ಲೀನ್ ಮಾಡಿಸಿಲ್ಲ, ಇದುವರೆಗೂ ಎಷ್ಟೋ ತಿಂಗಳಾಯ್ತು. ಮತ್ತೆ ಮೊಟ್ಟೆ ಕೊಡ್ತಾ ಇಲ್ಲ, ಟಾಯ್ಲೆಟ್ ಕ್ಲೀನ್ ಮಾಡಿಸಿಲ್ಲ ಸರ್. ಸಾಯಂಕಾಲ ಟೀ ಕೊಡ್ತಾ ಇದ್ರು, ಅದನ್ನು ಕೊಡ್ತಾ ಇಲ್ಲ. ಮಜ್ಜಿಗೆ ಕೊಡ್ತಾ ಇದ್ರು, ಮಜ್ಜಿಗೆನೆ ಕೊಡ್ತಾ ಇಲ್ಲ. ಊಟ ಎಲ್ಲ ಚೆನ್ನಾಗಿರುತ್ತಾ? ಸಾಂಬಾರ್ ಚೆನ್ನಾಗಿರಲ್ಲ ಸರ್. ತಿಂಡಿ ಚೆನ್ನಾಗಿರುತ್ತಾ? ತಿಂಡಿ ಚೆನ್ನಾಗಿರುತ್ತೆ, ಊಟದ ಚೆನ್ನಾಗಿರಲ್ಲ. ಮತ್ತೆ ನೀರಿಲ್ಲ ಸರ್, ನೀರು ಮೋಟರ್ ಆಫ್ ಆಗಿರುತ್ತೆ. ಮತ್ತೆ ಫಿಲ್ಟರ್ ನೀರು ಹೊರಗಡೆಯಿಂದ ತರಿಸೋದು ತುಂಬಾ ಲೇಟ್ ಆಗುತ್ತೆ. ವಾರದ ಎರಡು ದಿನ ದೋಸೆ ನೀಡುವುದಾಗಿ ಬೋರ್ಡ್ ಹಾಕಿದ್ದಾರೆ ವಿನಃ ಹಾಸ್ಟೆಲ್ ಆರಂಭವಾಗಿದ್ದಾಗಿನಿಂದಲೂ ಎಲ್ಲಿಯವರೆಗೂ ದೋಸೆಯನ್ನೇ ಮಾಡಿಲ್ಲ ಎಂದು ವಿದ್ಯಾರ್ಥಿಗಳು ದೂರಿದ್ರು. ಹಾಸ್ಟೆಲ್ನ ಊಟದ ಸ್ಥಿತಿಯಂತೂ ಹೇಳುವಾಗಿಲ್ಲ. ಮೊಟ್ಟೆ, ಬಾಳೆಹಣ್ಣು ನೀಡಬೇಕೆಂಬ ನಿಯಮವಿದ್ರೂ ಅದನ್ನೂ ಪಾಲಿಸುತ್ತಿಲ್ಲ. ಹಾಸ್ಟೆಲ್ನಲ್ಲಿರುವ ನೀರಿನ ಶುದ್ಧೀಕರಣ ಯಂತ್ರವು ಹಾಳಾಗಿ 6 ತಿಂಗಳಾಗಿದೆ ಎಂದು ವಿದ್ಯಾರ್ಥಿಗಳು ದೂರುತ್ತಾರೆ. ನೀರಿಲ್ಲ, ನೀರಷ್ಟು ವಾರ್ಡನ್ ಎಷ್ಟು ಬರ್ತಾರೆ? ಬರ್ತಾರೆ ಅದೇ ಸರ್, 2 ದಿನ 3 ದಿನ ಬರ್ತೀವಿ. ಅವಾಗ ಹಳೆ ವಾರ್ಡನ್, ಈ ವಾರ್ಡನ್ನು ಬಂದಿಲ್ಲ ಸರ್. ಮೊನ್ನೆ ಒಂದು ವಾರದಿಂದ 2-3 ದಿನದಿಂದ ಬಂದಿದ್ದು, ಇನ್ನು ಬಂದಿಲ್ಲ. ಅಡಾಕಮೆಂಟೇ ಕೊಟ್ಟಿಲ್ಲ ಸರ್. ಎಷ್ಟೋ ತಿಂಗಳಿಂದ ಸರ್ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಕೊಟ್ಟೇ ಇಲ್ಲ ಸರ್. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಹೇಳಿ ನಾವು ಕಳಿಸ್ತಿದ್ದೀರಿ, ಕೊಟ್ಟೇ ಇಲ್ಲ. ಅವತ್ತಿಂದ ಸಾಗರು ಒಂದು ದಿವಸ ಕೇಳಿದ್ರು, ಅವರು ಹೇಳ್ತೀನಿ ಅವ್ರಿಗೆ ಅಂತ ಹೇಳಿದ್ರು. ಎಷ್ಟು ಕೊಡ್ತಾರೆ ಅಡಾಕಮೆಂಟ್? 700. ಪ್ರತಿ ತಿಂಗಳು? ಇಲ್ಲ ಸರ್, ಒಂದು ವರ್ಷ. ವರ್ಷಕ್ಕೆ 700 ಕೊಡ್ತಾರೆ? ಯಾರ್ದು ಕೊಟ್ಟಿಲ್ಲ? ಯಾವ್ದು ಯಾರ್ದು ಕೊಟ್ಟಿಲ್ಲ ಸರ್, ಕೊಟ್ಟಿದ್ದಾರೆ ಒಬ್ಬೊಬ್ರದ್ದು, ನಮ್ದು ಮಾತ್ರ ಕೊಟ್ಟಿಲ್ಲ. ಒಂದೊಂದು 20 ಜನ ಇದೀವಿ ಸರ್, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನವ್ರದ್ದು ಯಾರು ಕೊಟ್ಟಿಲ್ಲ. ನೀರಿಲ್ಲ ಸರ್. ಸ್ಟೂಡೆಂಟ್ಸ್ ಇದೆ ಬಟ್ ಬಿಸಿನೀರು 90 90. ಹಾಸ್ಟೆಲ್ನಲ್ಲಿ ಸ್ವಚ್ಛತೆಯಂತೂ ಇಲ್ಲದಂತಾಗಿದೆ. ಅವ್ಯವಸ್ಥೆಯ ಗೂಡಾಗಿರುವ ಹಾಸ್ಟೆಲ್ಗೆ ಅಧಿಕಾರಿಗಳು ಒಮ್ಮೆ ಭೇಟಿ ನೀಡಿ ಅಲ್ಲಿನ ಸ್ಥಿತಿಗತಿ ನೋಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕೆಂದು ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.